ನಮಸ್ತೆ ಸ್ನೇಹಿತರೆ, ವೆಲ್ಕಮ್ ಟು ನಂದಿನಿಸ್ ಕ್ರಿಯೇಟಿವ್ ಚಾನೆಲ್ಗೆ. ಈ ಒಂದು ಗಿಡದ ಅದ್ಭುತವಾದಂಥ ಔಷಧೀಯ ಗುಣಗಳು ಗೊತ್ತಾದರೆ ನಾಳೆನೇ ಈ ಒಂದು ಗಿಡವನ್ನು ತಂದು ನಟ್ಕೋತೀರ. ಅಷ್ಟು ಒಂದು ಅದ್ಭುತವಾದಂಥ ಔಷಧೀಯ ಗುಣಗಳನ್ನು ಈ ಒಂದು ಗಿಡ ಹೊಂದಿದೆ ಅಂತೇಳಿ ಹೇಳ್ಬೋದು. ಇನ್ನು ಮಳೆಗಾಲ, ಚಳಿಗಾಲ ಅಥವಾ ಬೇಸಿಗೆಗಾಲ ಈ ರೀತಿ ವಾತಾವರಣ ಚೇಂಜ್ ಆಗ್ತಿದೆ ಅನ್ನೋಂಥ ಸಮಯದಲ್ಲಿ ಮಕ್ಕಳಿಗೆ ಶೀತ, ಜ್ವರ, ನೆಗಡಿ, ಕೆಮ್ಮು ಖಂಡಿತವಾಗ್ಲೂ ತಪ್ಪದೇ ಬಂದೇ ಬರುತ್ತೆ. ಅಂಥದಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಗಿಡವನ್ನು ನೋಡ್ತಾ ಇದ್ದರೆ ನಿಮಗೇನೆ ಗೊತ್ತಾಗಿರ್ಬೋದು, ಈ ಒಂದು ಗಿಡವನ್ನು ದೊಡ್ಡ ಪತ್ರೆ ಅಂಥೇಳಿ ಕರೀತಾರೆ. ಕೆಲವೊಂದು ಕಡೆ ಸಾಂಬ್ರಾಣಿ ಗಿಡ ಅಥವಾ ಸಾಂಬಾರು ಬಳ್ಳಿ ಅಂಥೇಳಿ ಕೂಡ ಕರೀತಾರೆ. ಅಜ್ವಾನದ ಎಲೆ ಅಂಥೇಳಿ ಕೂಡ ಈ ಒಂದು ಗಿಡವನ್ನು ಕರೀತಾರೆ. ಇನ್ನು ಈ ಒಂದು ಚಿಕ್ಕ ಗಿಡ ಮನೆ ಹತ್ತಿರ ಇದ್ದರೆ ಸಾಕು, ಹಲವಾರು ರೋಗಗಳಿಗೆ ಇದು ಮದ್ದಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದರ ಅತ್ಯುತ್ತಮವಾದಂಥ ಔಷಧೀಯ ಗುಣಗಳು ಏನೇನಿದೆ ಅಂಥೇಳಿ ನೋಡ್ಕೊಂಬರೋಣ. ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ರೀತಿ ದೊಡ್ಡ ಪತ್ರೆ ಗಿಡ ಏನಿರುತ್ತೆ ಅದರ ಎಲೆಗಳನ್ನು ತೆಕ್ಕೋಬೇಕು. ಅದಾದ ನಂತರ ಅದನ್ನು ನೀಟಾಗಿ ಒಂದು ಸತಿ ನೀರಲ್ಲಿ ತೊಳೆದ್ಬಿಟ್ಟು, ಅದಾದ ನಂತರ ನೀವು ತುಂಬ ಚಿಕ್ಕ ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಅಂತಂದರೆ ನೋಡಿ, ಈ ರೀತಿ ಒಂದು ಹಂಚಿನ ಮೇಲೆ ಇಟ್ಕೋಬೇಕು. ನಾನು ಹೇಳ್ತಾ ಇರೋದು ಇಲ್ಲಿ 4ರಿಂದ 5 ವರ್ಷ ಮೇಲ್ಪಟ್ಟಂತಹ ಮಕ್ಕಳಿಗೆ. ನೋಡಿ, ಎಲೆಗಳನ್ನು ತೊಳೆದ್ಬಿಟ್ಟು ಅದಾದ ನಂತರ ಈ ರೀತಿ ಎರಡೂ ಸೈಡು ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಂಡಾದಮೇಲೆ ಇದರಿಂದ ರಸವನ್ನು ತೆಕ್ಕೋಬೇಕಾಗತ್ತೆ. ಅಥವಾ ತುಂಬಾ ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಒಂದು 2 ವರ್ಷದ ಒಳಗಿನ ಮಕ್ಕಳು ಅಂತಂದರೆ ಈ ರೀತಿ ಬಿಸಿ ಮಾಡಿರುವಂಥ ಎಲೆ ಏನಿದೆ, ಈ ಎಲೆಯನ್ನು ನೀವು ಎದೆಯ ಭಾಗ ಆಗಿರ್ಬೋದು ಅಥವಾ ಬೆನ್ನಿನ ಭಾಗಕ್ಕೆ ನೀವು ಇದನ್ನು ಸವರಬೇಕಾಗತ್ತೆ. ಇದರ ರಸವನ್ನು ಸವರ್ಕೋಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ಏನು ಕಫ ಕಟ್ಟಿರುತ್ತೆ ಅದು ಕಡಿಮೆ ಆಗೋದಲ್ದೇ ತುಂಬಾ ಶೀತ ಆಗಿದೆ, ಥಂಡಿಯಾಗಿದೆ ಅಂದರೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ತೆಗೆದಿರುವಂಥ ರಸಕ್ಕೆ ನೀವು ಸ್ವಲ್ಪ ಜೇನುತುಪ್ಪವನ್ನು ಬೆರೆಸ್ಕೊಳ್ಳಿ. ತುಂಬ ಚಿಕ್ಕ ಮಕ್ಕಳಿಗೆ 5 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿಗೆ ಕೊಡ್ತೀವಿ ಅಂದರೆ ಈ ರೀತಿ ಸ್ವಲ್ಪ ನೀವು ಜೇನುತುಪ್ಪವನ್ನು ಬೆರೆಸ್ಕೊಂಡು ಅದನ್ನು ಮಕ್ಕಳಿಗೆ ಬೆಳಗ್ಗೆ 1 ಸ್ಪೂನು ಮತ್ತು ಸಂಜೆ ಅಥವಾ ರಾತ್ರಿ 1 ಸ್ಪೂನಷ್ಟು ಕುಡಿಸೋದ್ರಿಂದನೂ ಕೂಡ ತುಂಬ ಬೇಗನೆ ಶೀತ, ಜ್ವರ, ಕೆಮ್ಮು ಮತ್ತು ಕಫ ಕಟ್ಟಿತ್ತು ಅಂದರೆ ಅದು ಕೂಡ ತುಂಬ ಬೇಗನೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ನೆಕ್ಸ್ಟು ತುಂಬಾ ಮೂಗೆಲ್ಲ ಕಟ್ಟಿದೆ ಅಥವಾ ತುಂಬಾ ಶೀತ ಆಗಿದೆ ಅಂತಂದರೆ ಈ ರೀತಿ ನೀವು ದೊಡ್ಡಪತ್ರೆ ಎಲೆಗಳನ್ನು ಒಂದು ಪಾತ್ರೆಯಲ್ಲಿ ಬಿಸಿಯಾಗಿರುವಂಥ ನೀರಿಗೆ ಹಾಕ್ಕೊಂಡು ಅದರಿಂದ ಹಬೆಯನ್ನು ತಗೊಳ್ಳೋದ್ರಿಂದ ತುಂಬ ಬೇಗನೆ ಶೀತ ಕಮ್ಮಿ ಆಗುತ್ತೆ ಮತ್ತು ಮೂಗು ಕಟ್ಟಿರುವಂಥದ್ದು ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ನೀವು ಮಕ್ಕಳಿಗೆ ಕೂಡ ಮಾಡ್ಬೋದು. ದೊಡ್ಡವ್ರು ಕೂಡ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮೂಗು ಏನು ಕಟ್ಟಿರುತ್ತೆ ಅದು ಕೂಡ ಕಡಿಮೆಯಾಗಿ ಮತ್ತು ಶೀತ ಕೂಡ ತುಂಬ ಬೇಗನೆ ಕಡಿಮೆ ಆಗೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಾವು ಈ ಒಂದು ದೊಡ್ಡಪತ್ರೆ ಎಲೆಗಳೇನಿದೆ ಇದನ್ನು ಪ್ರತಿದಿನ ಒಂದು ಎಲೆಯನ್ನು ತಿಂತಾ ಬಂದರೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಚೇಳು ಅಥವಾ ಇರುವೆ ಕಚ್ಚಿರೋ ಅಂಥ ಜಾಗಕ್ಕೆ ಈ ಒಂದು ದೊಡ್ಡಪತ್ರೆ ರಸ ಏನಿದೆ ಇದನ್ನು ಹಚ್ಕೊಳ್ಳೋದ್ರಿಂದ ತುಂಬ ಬೇಗನೆ ನೋವನ್ನು ಇದು ಕಡಿಮೆ ಮಾಡ್ತಾ ಬರುತ್ತೆ. ಇನ್ನು ಮೈ ಮೇಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿದೆ ಅಥವಾ ಅಲರ್ಜಿ ಥರ ಆಗ್ತಾಯಿದೆ, ತುಂಬ ಕಡ್ತ ಆಗ್ತಾಯಿದೆ, ತುರ್ಕೆ ಆಗ್ತಾಯಿದೆ ಅನ್ನೋವಂಥ ಸಮಯದಲ್ಲಿ ಈ ಒಂದು ದೊಡ್ಡಪತ್ರೆ ರಸವನ್ನು ನೀವು ಎಲ್ಲಿ ಕಡ್ತ ಆಗ್ತಿದೆ ಅಥವಾ ಎಲ್ಲಿ ತುರ್ಕೆ ಆಗ್ತಿದೆ ನಿಮಗೆ ಆ ಭಾಗಕ್ಕೆ ಹಚ್ಚುತ್ತಾ ಬರೋದ್ರಿಂದ ತುಂಬ ಬೇಗನೆ ಅಲರ್ಜಿ ಥರ ಆಗಿರೋದು ಕಡಿಮೆ ಆಗುತ್ತೆ. ಜೊತೆಗೆ ಆ ಕೆಂಪು ಕೆಂಪು ಗುಳ್ಳೆಗಳಾಗಿರುತ್ತಲ್ಲ ಅದನ್ನು ಕೂಡ ಕಡಿಮೆ ಮಾಡೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೊಡ್ಡಪತ್ರೆಯನ್ನು ನಾವು ಪ್ರತಿದಿನ ಸೇವಿಸ್ತಾ ಬಂದರೆ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿ ಮಾಡುವಂತಹ ಕೆಲಸವನ್ನು ಮಾಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ದೊಡ್ಡಪತ್ರೆ ಎಲೆಯನ್ನು ಬಳಸ್ಕೊಂಡು ನಾವು ಗೊಜ್ಜುಗಳಾಗಿರ್ಬೋದು, ತಂಬುಳಿ ಅಥವಾ ಚಟ್ನಿ ಅಥವಾ ಅದರ ಒಂದು ಯಾವುದೇ ರೀತಿಯ ರೆಸಿಪಿಗಳನ್ನು ಮಾಡಿಕೊಂಡು ಪ್ರತಿದಿನ ತಿನ್ನೋದ್ರಿಂದ ಈ ರೀತಿ ಜೀರ್ಣಾಂಗ ವ್ಯವಸ್ಥೆಗೆ ಅಂದರೆ ಹೊಟ್ಟೆಯ ಭಾಗಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯ ತೊಂದರೆಗಳಾಗಿದ್ದರೂ ತುಂಬ ಬೇಗನೆ ಕಡಿಮೆ ಆಗ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ಅಸಿಡಿಟಿ ಹೆಚ್ಚಾಗ್ತಾ ಇರುತ್ತೆ, ಗ್ಯಾಸ್ ಆಗ್ತಾ ಇರುತ್ತೆ, ಏನು ಆಹಾರ ಸೇವನೆ ಮಾಡಿದ್ರೂ ಕೂಡ ಸರಿಯಾಗಿ ಜೀರ್ಣ ಆಗ್ತಾ ಇರೋಲ್ಲ, ಅಜೀರ್ಣದ ರೀತಿ ಆಗ್ತಾ ಇರುತ್ತೆ. ಅಂಥವರು ಪ್ರತಿದಿನ ಒಂದು ದೊಡ್ಡಪತ್ರೆ ಎಲೆಯನ್ನು ಸೇವನೆ ಮಾಡೋದ್ರಿಂದ ಜೀರ್ಣಶಕ್ತಿಯನ್ನು ಅವರು ಹೆಚ್ಚು ಮಾಡ್ಕೋಬೋದು. ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ದೊಡ್ಡಪತ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಜಾಯಿಂಟ್ ಪೈನು ತುಂಬಾ ಹೆಚ್ಚಾಗಿರುತ್ತೆ, ಅಂದರೆ ಸೊಂಟ ನೋವು, ಕತ್ತು ನೋವು, ಈ ಒಂದು ಮೂಳೆಗಳಲ್ಲಿ ನೋವಾಗಿರ್ಬೋದು. ಈ ರೀತಿ ಪಿತ್ತ ದೋಷದಿಂದನೂ ಕೂಡ ಈ ರೀತಿ ಆಗ್ತಾ ಇರುತ್ತೆ. ಇಂತಹ ತೊಂದರೆ ಇದ್ದಂಥವರು ಅದರ ಒಂದು ಎಲೆಯನ್ನು ಪ್ರತಿದಿನ ತಿನ್ನೋದಾಗಿರ್ಬೋದು ಅಥವಾ ಅದರ ಒಂದು ರೆಸಿಪಿಗಳನ್ನು ಅಂದರೆ ತಂಬುಳಿ ಆಗಿರ್ಬೋದು, ಚಟ್ನಿ, ಗೊಜ್ಜು ಈ ರೀತಿ ಆಹಾರದ ಜೊತೆ ಕೂಡ ನಾವು ತೆಗೆದುಕೊಳ್ಳೋದು
ಮಾಡ್ಕೊಳ್ಳೋದ್ರಿಂದ ಈ ರೀತಿ ಏನು ಜಾಯಿಂಟ್ ಪೇನ್ ಏನಾಗ್ತಾ ಇರುತ್ತೆ ಅಂದರೆ ವಾತ ಸಂಬಂಧ ತೊಂದರೆಗಳು ಏನಾಗ್ತಾ ಇರುತ್ತೆ ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಬೆವರು ಸಾಲೆ ಆಗಿರ್ಬೋದು ಅಥವಾ ತುರಿಕೆ, ಕಜ್ಜಿ ಈ ರೀತಿ ಚಿಕ್ಕ ಚಿಕ್ಕ ಗುಳ್ಳೆಗಳೇನಾಗ್ತಾ ಇರುತ್ತೆ ಅದಾಗಿರುವಂಥ ಜಾಗಕ್ಕೆ ದೊಡ್ಡಪತ್ರೆ ರಸವನ್ನು ಹಚ್ಚೋದ್ರಿಂದ ತುಂಬ ಬೇಗನೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಈ ಒಂದು ದೊಡ್ಡಪತ್ರೆಯ ಕಷಾಯವನ್ನು ನಾವು ಕುಡಿತಾ ಬಂದರೆ ಕೆಮ್ಮು, ಉಬ್ಬಸ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಇನ್ನು ತುಂಬ ಚಿಕ್ಕ ಮಕ್ಕಳಿಗೆ ಜ್ವರ ಬರ್ತಿದೆ ಅಂತಂದರೆ ಈ ಒಂದು ದೊಡ್ಡಪತ್ರೆ ಎಲೆ ಏನಿದೆ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಅಂದರೆ ಹಂಚಿನ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಬೆಚ್ಚಗಿರುವಂಥ ಈ ಒಂದು ದೊಡ್ಡಪತ್ರೆ ಎಲೆಯನ್ನು ನೆತ್ತಿಯ ಮೇಲೆ ಇಟ್ಟು ಬಟ್ಟೆಯನ್ನು ಅಥವಾ ಟೋಪಿಯನ್ನು ಕಟ್ಟೋದ್ರಿಂದ ತುಂಬ ಬೇಗನೆ ಇದು ಜ್ವರವನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ಮಕ್ಕಳಿಗೆ ತುಂಬ ಶೀತ ಆದಾಗ ಕೆಲವರಲ್ಲಿ ಮಲಬದ್ಧತೆ ಕಾಡ್ತಾ ಇರುತ್ತೆ. ಅಂಥವರಿಗೆ ನೀವು ಈ ಒಂದು ದೊಡ್ಡಪತ್ರೆ ರಸದ ಜೊತೆ ಜೇನುತುಪ್ಪವನ್ನು ಸೇರಿಸಿ ಕುಡಿಸೋದ್ರಿಂದ ನಮ್ಮ ಮಲಬದ್ಧತೆಯನ್ನು ನಿವಾರಣೆ ಮಾಡ್ಬೋದು. ಇನ್ನು ತುಂಬಾ ಕಣ್ಣೂರಿ ಕಾಣ್ತಾ ಇದೆ ಅಂತಂದರೆ ದೊಡ್ಡಪತ್ರೆ ಎಲೆಯ ರಸದ ಜೊತೆ ಅಷ್ಟೇ ಪ್ರಮಾಣದ ಎಳ್ಳೆಣ್ಣೆಯನ್ನು ತಗೊಳ್ಳಿ, ಎರಡನ್ನು ಮಿಕ್ಸ್ ಮಾಡಿಕೊಂಡು ಪ್ರತಿದಿನ ಹಚ್ಕೊಳ್ಳೋದ್ರಿಂದ ತುಂಬ ಬೇಗನೆ ಕಣ್ಣುರಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಈ ಒಂದು ದೊಡ್ಡಪತ್ರೆಯಲ್ಲಿ ತುಂಬಾ ಹೆಚ್ಚಿನ ಪ್ರಮಾಣದ ನಾರಿನಂಶ, ಜೀವಸತ್ವಗಳು ಮತ್ತು ಕಬ್ಬಿಣಾಂಶಗಳ ಆಗರವಾಗಿದೆ ಅಂತೇಳಿ ಹೇಳ್ಬೋದು. ಇನ್ನು ಇದರಲ್ಲಿ ಇರುವಂತಹ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇನ್ನು ಕಾಮಾಲೆ ರೋಗ ಆಗಿದೆ ಅಂತಂದರೆ 1 ವಾರಗಳವರೆಗೆ ಈ ಒಂದು ಏನು ದೊಡ್ಡಪತ್ರೆ ಎಲೆ ಇದೆ ಅದನ್ನು ಪ್ರತಿದಿನ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ಕಾಮಾಲೆ ರೋಗವನ್ನು ಕೂಡ ಇದು ಗುಣಪಡಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ಬರಿಗೆ ಬಾಯಿ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ. ಅಂಥವರು ಪ್ರತಿದಿನ ಈ ಒಂದು ಎಲೆಯನ್ನು ತಿನ್ನೋದಾಗಿರ್ಬೋದು ಅಥವಾ ಅದರ ಒಂದು ಅಡುಗೆಗಳನ್ನು ಸೇವನೆ ಮಾಡೋದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದ ಅದನ್ನು ಕೂಡ ನಾವು ದೂರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ದೊಡ್ಡಪತ್ರೆ ಅನ್ನುವಂಥದ್ದು ಒಂದು ನಮ್ಮ ಆರೋಗ್ಯ ದೃಷ್ಟಿಯಿಂದ ನೋಡ್ತಾ ಹೋದರೆ ನಮ್ಮ ಮನೆ ಹತ್ರನೇ ತುಂಬಾ ಸುಲಭವಾಗಿ ಸಿಗುವಂಥ ಅತ್ಯುತ್ತಮವಾದ ಮೆಡಿಸನ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಚಿಕ್ಕ ಸಸಿ ನಮ್ಮ ಮನೆ ಹತ್ತಿರ ಇದ್ದರೆ ಖಂಡಿತವಾಗ್ಲೂ ನಮಗೆ ಎಷ್ಟೆಲ್ಲ ಲಾಭಗಳಿದೆ ಅಂಥೇಳಿ. ಇನ್ನು ನಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಈ ಒಂದು ಗಿಡ ಮನೆಯಲ್ಲಿ ಇದ್ದೇ ಇರಲೇಬೇಕು. ಇನ್ನು ಇದನ್ನು ಬೆಳೆಸೋದು ಅಷ್ಟು ಕಷ್ಟದ ಕೆಲಸ ಅಂತ ಖಂಡಿತವಾಗ್ಲೂ ಅಲ್ಲ. ಇದು ಒಂದು ಚಿಕ್ಕ ಭಾಗವನ್ನು, ಚಿಕ್ಕ ಕಾಂಡವನ್ನು ತಂದು ನೀವು ನೆಟ್ಕೊಂಡ್ರೆ ಸಾಕು. ಒಂದು ಪಾಟಲ್ಲಿ ಇದಕ್ಕೆ ಹೆಚ್ಚು ನೀವು ಔಷಧಿ ಹಾಕಬೇಕು ಅಥವಾ ಗೊಬ್ಬರ ಹಾಕಬೇಕು ಅಂತ ಏನಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕಿದ್ರೆ ಸಾಕು, ತುಂಬಾ ಚೆನ್ನಾಗಿ ಬೆಳೀತಾ ಹೋಗುತ್ತೆ ಈ ಒಂದು ಗಿಡ ಅಂತೇಳಿ ಹೇಳ್ಬೋದು. ಇನ್ನು ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. ತಮ್ಮ ಅಮೂಲ್ಯವಾದ ಸಮಯಕ್ಕಾಗಿ ತುಂಬಾ ಧನ್ಯವಾದಗಳು.